ವೀರೇಂದ್ರನ ಕರೆದ್ರು ಅಂತ ಹೋದ್ರು. ಹೌದಾ? ಮಳೆ ಬರ್ತಿದೆಯಲ್ಲ, ಏನ್ ಮಾಡೋದು? ಅದಕ್ಕೆ ಎಲ್ಲ ಇಲ್ಲೇ ವ್ಯವಸ್ಥೆ ಮಾಡಿದೀವಿ. ಸರಿ, ಈಗೇನ್ ಮಾಡ್ಲಿ ನಾನು? ಶ್ರಾವಣಿ ಅಮ್ಮ, ನೀವ್ ಅಲ್ಲಿ ಕಳ್ಸ ಹೊರೋದಕ್ಕೂ ಮುಂಚೆ ಕಲ್ಯಾಣಿಯಿಂದ ನೀರ್ ತಗೊಂಡ್ ಹೋಗಿ ದೇವ್ರಿಗೆ ಅಭಿಷೇಕ ಮಾಡ್ಬೇಕು. ಅಭಿಷೇಕ ಮಾಡೋದಾ? ಅದಕ್ಕೆಲ್ಲ ಪ್ರಾಕ್ಟೀಸ್ ಬೇಕಾ? ಪರವಾಗಿಲ್ಲ ಬಿಡಿ, ನೀರ್ ತಗೊಂಡ್ ಹೋಗಿ ಅಭಿಷೇಕ ಮಾಡ್ತೀನಿ. ಒಂದ್ಸತಿ ಅಲ್ಲಮ್ಮ, 21 ಸತಿ ಮಾಡ್ಬೇಕು. 21 ಸಲಿ ಕಲ್ಯಾಣಿ ನೀರ್ ತಗೊಂಡ್ಬಂದು ಅಭಿಷೇಕ ಮಾಡ್ಬೇಕು. ಏನೋ, 21 ಸರಿ ಕಲ್ಯಾಣಿಯಿಂದ ನೀರ್ ತಗೊಂಡು ಅಭಿಷೇಕ ಮಾಡ್ಬೇಕಾ? ಹೌದಮ್ಮ, ಆ ರೀತಿ ನೀವ್ ನೀರ್ ತಗೊಂಡ್ ಹೋಗುವಾಗ ಪ್ರತಿ ಸಲ ದೇವ್ರ ಜಪ ಮಾಡ್ಬೇಕು. ಕಲ್ಯಾಣಿಯಿಂದ ದೇವ್ರ ಮೂರ್ತಿ ಹತ್ರ ನೀವ್ ಹೋಗೋವರ್ಗು ಜಪ ನಿಲ್ಲಿಸ್ಬಾರ್ದು. ಹಾಗೆ ನೀವ್ ನಡೆಯೋದನ್ನು ನಿಲ್ಲಿಸ್ಬಾರ್ದು. ಹಾಗೇನಾದ್ರೂ ನಿಲ್ಸಿದ್ರೆ ಮತ್ತೆ ಮೊದ್ಲಿಂದ ಅಭಿಷೇಕ ಮಾಡ್ಬೇಕಾಗತ್ತ. ಏನಾಯ್ತು ಶ್ರಾವಣ್ಯಮ್ಮ? 21 ಸರಿ ಅಭಿಷೇಕ ಮಾಡ್ಬೇಕು, ದೇವಿ ಜಪ ಮಾಡ್ಕೊಂಡು ಅಭಿಷೇಕ ಮಾಡ್ಬೇಕು, ಲೆಕ್ಕ ತಪ್ಪದೆ ಅಭಿಷೇಕ ಮಾಡ್ಬೇಕು. ಲೆಕ್ಕ ತಪ್ಪಿದ್ರೆ ಮತ್ತೆ ಶುರು ಮಾಡ್ಬೇಕು, ದೇವಿ ಜಪ ನಿಲ್ಸಿದ್ರೆ ಮತ್ತೆ ಶುರು ಮಾಡ್ಬೇಕು. ಇದೆಲ್ಲ ಆಗತ್ತಾ? ಆಗದೇನು, ಸುಪೂರ್ ಹೇಳಿದಾರಲ್ಲ, ಹಾಗೆ ಆಗತ್ತೆ. ನೀವ್ ಯಾರು? ರಾಯಲ್ ಫ್ಯಾಮಿಲಿ ಹೆಣ್ಮಗಳು, ಲಲಿತಾ ದೇವಿಯವ್ರ ಮೊಮ್ಮಗಳು. ನಿಮ್ ಕೈಲಿ ಆಗದಿರತ್ತ ಮೇಡಮ್? ಆಗತ್ತ, ಕೊಡಿ ಕೊಡಿ, ಬಿಂದಿಗೆ ಕೊಡಿ. ಇಲ್ಲಿ ಬಿಂದಿಗೆ ಇದೆ, ಅಲ್ಲಿ ನೀರಿದೆ, ತಗೊಂಬಂದು 21 ಸರಿ ಇಲ್ಲ. ಆಯ್ತು ಕೊಡಿ. ಶ್ರಾವಣಿ ಅಮ್ಮ, ನಿಲ್ಬಾರ್ದು ಅಂತ ಹೇಳಿದ್ವಲ್ಲ. ಹಾಗಾದ್ರೆ ಈಗ ಮತ್ತೆ ಪಿಂಕಿ, ನಾನು ಅಭಿಷೇಕ ಮಾಡೋದನ್ನ ಪ್ರಾಕ್ಟೀಸ್ ಮಾಡ್ತಿದ್ದೆ. ಹಾಗ ಮಾಡೋವಾಗ ನಿಂತ್ಕೋಬಾರ್ದು, ಜಪ ಮಾಡೋದನ್ನ ನಿಲ್ಲಿಸ್ಬಾರ್ದು ಪಿಂಕಿ. ಸಾರಿ ಶ್ರಾವಣಿ ಅಕ್ಕ. ಸರಿ, ನಿನ್ ಡಾಲ್ ನಾ ಆಮೇಲೆ ಹುಡ್ಕೊಡ್ತೀನಿ ಹೋಗ. ಇದೇನ್ ಮೇಡಮ್, ನೀವ್ ಯಾಕೆ ನೀರ್ ಹಾಕ್ತಿದ್ದೀರಾ? ಅದು ಬಿಂದಿಗೆಯಲ್ಲಿ ಪೈಗೆ ತಗೊಂಡ್ ಹಾಕೋದಲ್ವಾ? ನೀರ್ ಹಾಕ್ತಿಲ್ಲ ಸುಬ್ಬು, ಅಭಿಷೇಕ ಮಾಡೋದನ್ನ ಪ್ರಾಕ್ಟೀಸ್. ಸುಬ್ಬು, ಏನಾಯ್ತು? ಅಮ್ಮ ಅವರು ಅಭಿಷೇಕ ಮಾಡೋದನ್ನ ಅಭ್ಯಾಸ ಮಾಡ್ತಾ ಇದಾರೆ. 21 ಸತಿ ಅಭಿಷೇಕ ಮಾಡ್ಬೇಕು, ಮಧ್ಯೆ ಯಾವುದೇ ಕಾರಣಕ್ಕೂ ನಿಲ್ಬಾರ್ದು. ಒಂದ್ ವೇಳೆ ನಿಂತ್ರೆ, ಲೆಕ್ಕ ತಪ್ಪಿದ್ರೆ ಮತ್ತೆ ಮೊದ್ಲಿಂದ ಮಾಡ್ಬೇಕು. ಮೇಡಮ್, ನನಗೆ ಈ ವಿಷಯ ಗೊತ್ತಿದ್ರೆ ಡಿಸ್ಟರ್ಬೇ ಮಾಡ್ತಿರ್ಲಿಲ್ಲ. ಈಗ ಲೆಕ್ಕ ತಪ್ಪೋಯ್ತು, ಜಪ ನಿಂತೋಯ್ತು, ನನಗ್ ಬೆಳಗ್ಗೆಯಿಂದ ಸುಸ್ತಾಗೋಗಿದೆ. ಈಗ ನಾನು ಮತ್ತೆ ಮೊದ್ಲಿಂದ ಮಾಡ್ಬೇಕು ಅಂದ್ರೆ ನನ್ ಕೈಯಲ್ಲಿ ಆಗುತ್ತಾ? ಆಗುತ್ತೆ ಮೇಡಮ್, ನಿಮ್ ಕೈಲಿ ಆಗದಿರೋದು ಇಲ್ವೇ ಇಲ್ಲ. ನೀವ್ ಯಾರು ಹೇಳಿ? ರಾಯಲ್ ಫ್ಯಾನ್. ಸಾಕು, ಸಾಕು, ನನಗ್ ಸುಸ್ತಾಗೋಗಿದೆ, ನಾನು ನಾಳೆ ಪ್ರಾಕ್ಟೀಸ್ ಮಾಡ್ಬೋದಾ? ಸರಿ ಶ್ರಾವಣಿಯಮ್ಮ, ಆದ್ರೆ ಪುಷ್ಕರಣಿ ಉತ್ಸವ ದಿವಸ ಯಾವುದೇ ಕಾರಣಕ್ಕೂ ಈ ತರ ಆಗ್ಬಾರ್ದು. ಎಲ್ಲ ಹೇಳ್ಕೊಟ್ಟಿದ್ದೀವಲ್ಲ, ಹಾಗೆ ಅಭ್ಯಾಸ ಮಾಡಿ.
ಏನು ಯೋಚನೆ ಮಾಡಬೇಡಿ, ಅಭ್ಯಾಸ ಮಾಡಿದ್ರೆ ಇದೆಲ್ಲ ಖಂಡಿತ ಆಗುತ್ತೆ. ಕಳ್ಸ ಹೋರೋದನ್ನೇ ಬ್ಯಾಲೆನ್ಸ್ ಮಾಡಕ್ ಆಗ್ತಿಲ್ಲ, ಇದು ಲೆಕ್ಕ ತಪ್ಪು ಹೋಗ್ತಿದೆ. ಹೀಗೆ ಆದ್ರೆ ನಾನು ನಿಜವಾಗ್ಲೂ ಉತ್ಸವದಲ್ಲಿ ಕಳ್ಸ ಹೊತ್ತು ಅಭಿಷೇಕ ಮಾಡ್ತೀನ? ನಂಗೆ ಯಾಕೋ ನಂಬಿಕೆನೆ ಬರ್ತಿಲ್ಲ ಸುಬ್ಬು. ಪಿಂಕಿ ನಡಿ, ನೀನ್ ಡಾಲ್ ಹುಡುಕೊಡ್ತೆ. ಆಗುತ್ತೆ ಮೇಡಮ್, ಖಂಡಿತ ನಿಮ್ ಕೈಲಿ ಎಲ್ಲ ಆಗುತ್ತೆ. ಸುರೇಂದ್ರ, ನಾವು ಸಾಲಿಗ್ರಾಮದಲ್ಲಿ ಇದ್ದಾಗ ಇಲ್ಲಿ ಕೆಲ್ಸಗಳನ್ನೆಲ್ಲ ಹೇಗೆ ಮಾಡೋದು ಅಂತ ಪ್ರಶಾಂತ್ ಹೇಳಿದ್ದೀನಿ. ಹಾಗೆ ನನಗೆ ಪದೇ ಪದೇ ಫೋನ್ ಮಾಡಬೇಡ ಅಂತಲೂ ಹೇಳಿದ್ದೀನಿ. ಹಾಗೆ ಒಂದು ವೇಳೆ ಒಂದು ಫೋನ್ ಮಾಡಿದ್ರೆ ನೀನೇ ಅಟೆಂಡ್ ಮಾಡು. ಸರಿ ಅಣ್ಣ, ಎಲ್ಲ ನಾನು ನೋಡ್ಕೊ. ಆಮೇಲೆ ಪಾರ್ಟಿ ಅಪ್ಪ, ಏನ್ ನಡೀತಿದೆ? ನಾನ್ ನೋಡ್ತಿರೋದಿಲ್ಲ ನಿಜಾನ? ಅಪ್ಪ, ತಿಂತ ತಿಂತ ಮಾತಾಡಿದ್ರೆ ನತ್ತಿಗತ್ತೆ, ಹುಷಾರು. ಇಲ್ಲಿ ಏನು ನಡೀತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ನಮ್ಮ ಎದುರುಗಡೆ ಕೂತಿರೋದು ವೀರು ನೀನು. ಅಕ್ಕ, ನಾವು ಇಲ್ಲಿರೋ ಹಾಗೆ ಸಾಲಿಗ್ರಾಮದಲ್ಲಿ ಇರೋಕ್ಕಾಗಲ್ಲ ಅಂತ ಹೇಳಿದೆ. ಅದಕ್ಕೆ ಅವಳು ಸಡನ್ನಾಗಿ ಕ್ಲೋಸ್ ಆಗಿರೋಕ್ಕಾಗಲ್ಲ ಅಂತಂದ್ಲು. ಅದಕ್ಕೆ ಅಭ್ಯಾಸ ಮಾಡ್ಕೋತಾರೆ. ನೀವೆಲ್ಲ ತಿನ್ರಿ. ಸಮಯನ ಸರಿಯಾಗಿ ಉಪಯೋಗಿಸ್ಕೋತಿದ್ದಾಳೆ. ಸಾಲಿಗ್ರಾಮಕ್ಕೆ ಹೋಗ್ತಿದೀವಿ ಅನ್ನೋ ವಿಷಯ ಇಟ್ಕೊಂಡು ಇಷ್ಟೆಲ್ಲ ಆಡ್ತಿದ್ದಾಳೆ. ಇನ್ನೇನಾದ್ರೂ ಹೋಗೇ ಬಿಟ್ರೆ? ಸುಬ್ರಹ್ಮಣ್ಯ, ಎಲ್ಲಿದ್ಯಪ್ಪ? ಬಂದೆ ಬಂದೆ. ಸುಬ್ಬು ಕೂತ್ಕೋ, ಬಾರ, ಊಟ ಬಡಿಸ್ತೀನಿ. ಊಟನಾ? ಶ್ರಾವಣಿ ಅಮ್ಮವರು ತಿಂಡಿ ತಿನ್ನೋ ಹಾಗಿಲ್ಲ, ವ್ರತ ಪ್ರಕಾರ ಉಪವಾಸ ಇರಬೇಕು. ಈಗ ಅವರು ತಿಂಡಿ ತಿನ್ಬಿಟ್ರೆ ವ್ರತ ಎಲ್ಲ ಹಾಳಾಗುತ್ತೆ. ನನಗೆ ಊಟ ಬೇಡ. ಊಟ ಬೇಡವಾ? ಯಾಕಪ್ಪ, ಹುಷಾರಾಗಿದ್ದೀಯ ತಾನೇ? ಹುಷಾರಾಗೆ ಇದ್ದೀನಿ. ನನಗೆ ಅವಲಕ್ಕಿ ತಿನ್ಬೇಕನ್ಸುತ್ತೆ. ಅಮ್ಮ, ನನಗೆ ಅವಲಕ್ಕಿ ಬೆಲ್ಲ ಹಾಕ್ಕೊಡ್ತೀಯಾ? ನೋ ಸುಬ್ಬು, ದುಡಿಯೋ ವಯಸ್ಸು ನಿಂದು, ಈ ವಯಸ್ಸಿನಲ್ಲಿ ಅವಲಕ್ಕಿ ಪವಲಕ್ಕಿ ಇದೆಲ್ಲ ಯಾಕೋ? ಬರೋ, ಊಟ ಮಾಡಿ ಬರ. ಹಂಗೆ ಹೇಳಪ್ಪ. ನೋ ಸುಬ್ಬು, ಉಪವಾಸ ಮಾಡ್ತಿದ್ಯಾ, ಅವಲಕ್ಕಿ ತಿನ್ನೋಕೆ ಹೇಳ್ತಿದ್ಯಲ್ಲ. ಏ, ಕುಚ್ಚಲ ಕೊಟ್ಟಿದ್ದು ಅವಲಕ್ಕಿ ತಿಂದೆ ತಾನೆ ಕೃಷ್ಣ ಹೊಟ್ಟೆ ತುಂಬಿಸ್ಕೊಂಡಿದ್ದು, ಅದರಿಂದನೇ ತಾನೆ ಕುಚ್ಚಲ ಶ್ರೀಮಂತ ಆಗಿದ್ದು. ಅವಲಕ್ಕಿ ತಿನ್ನೋದ್ರಿಂದ ಹೊಟ್ಟೆನೂ ತುಂಬುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ, ಒಳ್ಳೇದು ಆಗುತ್ತೆ. ಅಮ್ಮ, ನಂಗೆ ಅವಲಕ್ಕಿ ಬೆಲ್ಲ ಹಾಕೊಡಮ್ಮ. ಆಯ್ತಿರು, ಕೊಡ್ತೀನಿ. ಅಮ್ಮ ಕೂತ್ಕೋ, ನಾನು ಕೊಡ್ತೀನಿ. ಏನು ಹೇಳ್ತಾ ಇದ್ದ ನೀವು? ಒಂದಕ್ಕೊಂದು ಲಿಂಕೇ ಆಗ್ತಾ ಇಲ್ವಲ್ಲ. ಬೆಳಿಗ್ಗೆ ಎದ್ದು ತಣ್ಣೀರು ಸ್ನಾನ ಅಂತಾನೆ, ಈಗ ಊಟ ಬೇಡ ಅವಲಕ್ಕಿ ಅಂತಿದ್ದಾನೆ. ಇದೆಲ್ಲ ಯಾಕೆ ಮಾಡ್ತಿದ್ದ ನೀವು? ಲೇ ಕಾರ್ತಿಕೇಯ, ನೀನು ನಿಮ್ಮ ಅವ್ವನ ತರ ದೇವ್ರಿಗೆ ಹರಕೆ ಗಿರಿಕೆ ಹೊತ್ಕೊಂಡಿದ್ಯೇನೋ? ನನ್ಗೆ ಯಾಕೋ ನಿನ್ ಮಾತು ಕೇಳ್ತಿದ್ರೆ ಡೌಟ್ ಬರ್ತಿದ್ಯಪ್ಪ, ಅಲ್ಲೇನ ಸುಂದ್ರ? ಮಮ್ಮಿ, ನಿನಗೆ ಯಾಕೆ ಬೇಕಿವೆಲ್ಲ? ನಿನ್ನ ಪಾಡಿದ ನೀನು ಊಟ ಮಾಡು. ಮಾತು ಮಿತಿ ಮೀರಿದ್ರೆ ನಿನ್ನಷ್ಟು ಮಗಳು ಮನೆ ಮುಂದೆ ಇರ್ತಾಳೆ. ಹಂಗಂತೀಯ? ಸ್ವಲ್ಪ ಅನ್ನ ಬರ್ಸೋ.
ಈಗ ನನ್ಗೆ ಅವಲಕ್ಕಿ ಬೆಲ್ಲ ಹಾಕೊಡ್ತಿರೋ ಇಲ್ವೋ? ಆಯ್ತು ಇರಪ್ಪ, ತಂದು ಕೊಡ್ತೀನಿ. ಒಳ್ಳೆ ಚಿಕ್ಕ ಮಗು ಥರ ಆಟ ಮಾಡ್ತೀಯಲ್ಲ. ಲೈಫಲ್ಲಿ ಎಲ್ಲವೂ ಚೆನ್ನಾಗೇ ಇತ್ತು, ಆದ್ರೆ ಆಕಾಶ ಅಂಬರ ನನ್ನ ಜೀವನದಲ್ಲಿ ಬಂದ್ಮೇಲೆ ನನ್ನ ಲೈಫ್ ಬದಲಾಗೋಯ್ತು. ಶ್ರಾವಣಿ ಅಮ್ಮ, ಬದಲಾಗಿರೋದು ಒಳ್ಳೆ ರೀತಿಯಿಂದ ತಾನೆ? ಎಲ್ಲ ವ್ರತಕ್ಕೋಸ್ಕರ ಅಲ್ಲ ಅಮ್ಮ ಅವ್ರೆ. ಆಯ್ತು, ಒಪ್ಕೊಂಡೆ. ಇತ್ತೀಚೆಗೆ ನೀವು ಹೇಳದನ್ ಬಿಟ್ಟು ನನ್ನ ಲೈಫಲ್ಲಿ ನಾನು ಇನ್ನೇನು ಮಾಡ್ತಾನೆ ಇಲ್ಲ ಅನ್ನಿಸ್ತಿದೆ. ಯಾವಾಗ ಬೇಕು ಅವಾಗ ಮಲ್ಕೋತಿದ್ದೆ, ಆರಾಮಾಗಿ ಎದ್ದೇಳ್ತಿದ್ದೆ, ಬಿಸ್ ಬಿಸಿ ನೀರಲ್ಲಿ ಸ್ನಾನ ಮಾಡ್ತಿದ್ದೆ, ಮನ್ಸಿಗೆ ಬಂದಿದ್ದು ತಿಂತಿದ್ದೆ, ರುಚಿ ರುಚಿಯಾಗಿರೋ ಊಟ ಮಾಡ್ತಿದ್ದೆ. ಆಹಾ, ಹೇಗಿತ್ತು ನನ್ನ ಲೈಫ್! ಆದ್ರೆ ಈಗ ಸೂರ್ಯ ಹೇಳಕ್ ಮುಂಚೆ ನಾನು ಎದ್ದೇಳ್ಬೇಕು, ಕೋರಿಯೋ ಚಳಿಯಲ್ಲಿ ತಣ್ಣೀರು ಸ್ನಾನ ಮಾಡ್ಬೇಕು, ಅದ್ರ ಜೊತೆಗೆ ಪೂಜೆ, ಬ್ಯಾಲೆನ್ಸು, ಪ್ರಾಕ್ಟೀಸು, ಒಬ್ಬತ್ತು ಊಟ, ಅದು ಉಪಕಾರ ಇಲ್ಲದೆ ಇರೋದು. ಸೊಪ್ಪು ಸದೆ ತರಕಾರಿ ತಿನ್ಕೊಂಡು ರಾತ್ರಿ ಆದ್ರೆ ನೆಲದ ಮೇಲೆ ಮಲ್ಕೊಂಡು ದೇವ್ರೇ ಅಂತ ನಿದ್ದೆ ಮಾಡ್ಬೇಕು. ಮೇಡಮ್, ವ್ರತ ಅಂದ್ರೆ ಹಾಗೆ ತಾನೆ, ಸುಲಭವಾಗಿದ್ರೆ ಅದನ್ನ ವ್ರತ ಅಂತಾರ? ನಮ್ಗೆ ಒಳ್ಳೇದಾಗ್ಬೇಕು ಅಂದ್ರೆ ಅದಕ್ಕೆ ಮುಂಚೆ ನಾವು ಕಷ್ಟಪಟ್ಟಿರ್ಬೇಕಲ್ವಾ? ಇಂಥ ವ್ರತಗಳಲ್ಲಿ ಜೀವನದ ಪಾಠ ಇರುತ್ತೆ ಮೇಡಮ್. ಬೆಳಿಗ್ಗೆ ಲೇಟಾಗಿ ಹೇಳೋದು, ಬಿಸಿ ಬಿಸಿ ನೀರ ಸ್ನಾನ ಮಾಡೋದು, ರುಚಿ ರುಚಿಯಾದ ಊಟ ತಿನ್ನೋದು, ಇದೆಲ್ಲ ನೀವು ಯಾವತ್ತಾದ್ರೂ ಎಂಜಾಯ್ ಮಾಡಿದ್ದೀರಾ? ಇದರಿಂದ ನಿಮ್ಗೆ ಸಂತೋಷ ಸಿಕ್ಕಿದ್ಯಾ? ಇಲ್ಲ, ಅದ್ರ ಪಾಡಿಗೆ ಅದು ನಡ್ಕೊಂಡು ಹೋಗಿದೆ, ನೀವು ನಡ್ಸ್ಕೊಂಡು ಹೋಗಿದ್ದೀರಾ ಅಷ್ಟೇ. ಆದ್ರೆ ವ್ರತ ಮಾಡಿದ್ಮೇಲೆ ನಿಮ್ಗೆ ರುಚಿ ರುಚಿಯಾದ ಊಟ ಸಿಕ್ಕಿದ್ರೆ, ಅಥವಾ ಹಾಸಿಗೆ ದಿಂಬು ಸಿಕ್ಕಿದ್ರೆ, ಬಿಸಿ ಬಿಸಿ ನೀರು ಸಿಕ್ಕಿದ್ರೆ, ಸ್ವರ್ಗ ಸಿಕ್ಕಿದ್ರೆ ಸಂತೋಷ ಆಗುತ್ತೆ ಮೇಡಮ್. ನೋಡಿದ್ರಾ, ಸಂತೋಷನ ನಾವೆಲ್ಲೂ ಹುಡ್ಕೊಂಡು ಹೋಗೋದ್ ಬೇಕಾಗಿಲ್ಲ, ಕಷ್ಟ ಏನು ಅಂತ ಗೊತ್ತಿರೋ ಮಾತ್ರನೇ ಸಂತೋಷ ಅನ್ನೋದು ಕಷ್ಟದ ಹಿಂದೆನೇ ಇದೆ ಅಂತ ಗೊತ್ತಾಗೋದು. ನಾವು ಈ ವ್ರತಗಳೆಲ್ಲ ಮಾಡೋ ಉದ್ದೇಶನೇ ಅದು ಮೇಡಮ್. ನಿಜ ಸುಬ್ಬು? ಅಷ್ಟೇ ಅಲ್ಲ ಶ್ರಾವಣಿ ಅಮ್ಮ, ದೊಡ್ಡ ಮನೆತನದಲ್ಲಿ ಯಾರೇ ಆಗ್ಲಿ ಪುಷ್ಕರಣಿ ಉತ್ಸವಕ್ಕೆ ಕಳ್ಸ ಹೊರಬೇಕಾದ್ರೆ ಇದೆಲ್ಲ ವ್ರತಗಳನ್ನ ಮಾಡಿದ್ದಾರೆ. ನಂದಿನಿ ಅಮ್ಮವರು ಈ ವ್ರತಗಳನ್ನೆಲ್ಲ ಹೀಗೆ ಮಾಡಿದ್ದಾರೆ. ಹೌದಲ್ವಾ? ನಮ್ಮ
ನಮ್ಮಅಮ್ಮನೂ ಈ ವ್ರತಗಳನ್ನೆಲ್ಲ ಮಾಡಿರ್ತಾರೆ ಸುಬ್ಬು. ಹಾಗಾದ್ರೆ ಇದ್ಯಾವ್ದು ನನಗೆ ಕಷ್ಟ ಇಲ್ಲ, ಇನ್ನು ನಾನು ಎಷ್ಟು ದಿನ ಬೇಕಿದ್ರು ವ್ರತ ಮಾಡ್ತೀನಿ, ಇದಕ್ಕಿಂತ ಕಷ್ಟವಾದ ವ್ರತ ಇದ್ರು ನಾನು ಮಾಡ್ತೀನಿ. ಖಂಡಿತ ಮಾಡ್ತೀರಾ ಮೇಡಮ್, ನಿಮ್ಗೆ ಆ ಶಕ್ತಿ ಇದೆ, ಅದು ನಿಮ್ಮ ಮನೆತನದಿಂದನೇ ಬಂದಿರೋ ಶಕ್ತಿ, ಆ ವಂಶದ ಕರ್ತವ್ಯನ ನಿಭಾಯಿಸುವಂತ ಶಕ್ತಿ, ನಿಮ್ಮಿಂದ ಎಲ್ಲ ಆಗುತ್ತೆ ಮೇಡಮ್. ನೀವು ಎಲ್ಲ ವ್ರತಗಳನ್ನು ಚೆನ್ನಾಗೇ ಮಾಡ್ತಿದ್ದೀರಾ ಶ್ರವಣಿಯಮ್ಮ. ನೀವು ನಗರದಲ್ಲೇ ಹುಟ್ಟಿ ಮೊದಲನೇ ಸಲ ವ್ರತ ಮಾಡ್ತಾ ಇದ್ರು ಕೂಡ ಹಿಂದೆ ಹೆಜ್ಜೆ ಇಡದೆ ಎಲ್ಲ ವ್ರತಗಳನ್ನು ಪೂರ್ಣ ಮಾಡಿದ್ದೀರಾ. ಇಲ್ಲಿಗೆ ನಮ್ಮ ಜವಾಬ್ದಾರಿ ಮುಗೀತು, ಬೆಳಿಗ್ಗೆ ನಾವು ಊರಿಗೆ ಹೊರಡ್ತೀವಿ. ನೀವು ಸಾಲಿಗ್ರಾಮಕ್ಕೆ ಬರೋವರೆಗೂ ಇದೇ ಥರ ವ್ರತಗಳನ್ನ ಮಾಡ್ತಿರ್ಬೇಕು. ಮೇಡಮ್ ಪಾಲ್ಗೊಳ್ಳಿ. ಬಿಸಿನೀರು, ಪೇಯಿಂಗ್ ಬಾಮ್, ಕರ್ಚಿಫು ಎಲ್ಲ ಇದೆ ಮೇಡಮ್ ಇದರಲ್ಲಿ. ಸುಬ್ಬು ಯಾಕಿದಲ್ಲ? ಶೀತ ಆದ್ರೆ ಅಂತ. ಗುಡ್ ನೈಟ್ ಮೇಡಮ್. ಗುಡ್ ನೈಟ್. ನಮ್ದು ಎರಡು ದಿನ ಇದ್ದು ಹೋಗ್ಬೋದಾಗಿತ್ತು. ಇಲ್ಲ, ಊರಲ್ಲಿ ಕೂಡ ತುಂಬಾ ಕೆಲಸಗಳಿದ್ದಾರೆ, ಹಾಗಾಗಿ ನಾವು ಹೋಗ್ಲೇಬೇಕು. ಶ್ರಾವಣಿಯಮ್ಮ, ನಿಮ್ಗೆ ಹೇಳ್ಕೊಟ್ಟಿದ್ದೆಲ್ಲ ನೆನಪಿದೆ ಅಲ್ವಾ? ಪ್ರತಿದಿನ ಅಭ್ಯಾಸ ಮಾಡಿ, ವ್ರತ ತಪ್ಪಿಸ್ಬೇಡಿ. ಇಲ್ಲ ಇಲ್ಲ, ಅವ್ರು ಖಂಡಿತ ತಪ್ಪಿಸ್ದೇ ಮಾಡ್ತಾರೆ ಅಲ್ವಾ ಮೇಡಮ್? ನೀವಿಲ್ಲ ಅಂದ್ರೆ ಸುಬ್ಬು ಇದಾನಲ್ಲ, ತಲೆ ಮೇಲೆ ಕೂತ್ಕೊಂಡಾದ್ರೂ ಮಾಡಿಸೇ ಮಾಡಿಸ್ತಾನೆ. ಬಾವ ನಿಮ್ಮನ್ನ ತುಂಬಾ ಮುತುವರ್ಜಿಯಿಂದ ನೋಡ್ಕೊಳಕ್ ಹೇಳಿದ್ದಾರೆ, ನಿಮ್ಗೆ ಎಲ್ಲೂ ಏನು ಸಮಸ್ಯೆ ಆಗ್ಲಿಲ್ಲ ಅಲ್ವಾ? ಎಂತ ಮಾತು ಹೇಳ್ತೀರಮ್ಮ, ನಾವ್ ಇಷ್ಟು ದಿನ ಶ್ರಾವಣಿಯಮ್ಮ ಜೊತೆ ಇದ್ದಿದ್ದೆ ನಮ್ ಪುಣ್ಯ. ನಮ್ಮೂರ್ಗ ಹೋಗಿ ನಾವು ಶ್ರಾವಣಿಯಮ್ಮ ಜೊತೆ ಇದ್ವಿ ಅಂದ್ರೆ ನಮ್ಗೆ ಎಂತ ಗೌರವ ಸಿಗುತ್ತೆ ಗೊತ್ತಾ? ದೊಡ್ಡ ಮನೆ ಕುಡಿ ಜೊತೆ ಒಂದೆರಡು ದಿನ ಇರೋ ಅವಕಾಶ ಸಿಕ್ತಲ್ಲ, ಅದೇ ನಮ್ಮ ಅದೃಷ್ಟ. ಸರಿ ಆಗಿದೆ, ನಾವಿನ್ ಬರ್ತೀವಿ. ಶ್ರಾವಣಿಯಮ್ಮ, ನಿಮ್ಮೆಲ್ಲಾರನು ನಾವು ಊರಲ್ಲಿ ಕಾಯ್ತಿರ್ತೀವಿ, ಮತ್ತೆ ಸಾಲಿಗ್ರಾಮದಲ್ಲಿ ಸಿಗೋಣ. ಸರಿ, ಅಜ್ಜಿನ ಕೇಳಿದೆ ಅಂತ ಹೇಳಿ, ನಾನು ಅದ್ರದ್ದು ಬರಕ್ಕೆ ಕಾಯ್ತಾ ಇದ್ದೀನಿ. ಸರಿ ಅಮ್ಮ, ನಾವಿನ್ ಬರ್ತೀವಿ. ಸರಿ ಸರಿ, ಕರ್ಕೊಂಡು ಬನ್ನಿ ನೀವು ಹೇಳ್ಬಿಟ್ಟು. ಅದೇ ಎಷ್ಟೊತ್ತಾಗ್ಬೋದು? ನಾನು ವರ್ಧನ್ಗೆ ರೆಡಿ ಆಗೋದಕ್ಕೆ ಹೇಳ್ತೀನಿ. ಆಮೇಲೆ ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೇ, ಅದನ್ನೆಲ್ಲ ಸರಿಯಾಗಿ ಹೇಳ್ಬಿಟ್ಟು ಕರ್ಕೊಂಡು ಬನ್ನಿ. ಹಾಂ, ಸರಿ ಸರಿ ಸರಿ, ಓಕೆ. ವರ್ಧಾ, ಏ ವರ್ಧಾ, ವರ್ಧಾ. ಏನಮ್ಮ? ವರ್ಧಾ, ಸ್ವಲ್ಪ ಬೇಗ ರೆಡಿ ಆಗೋ ಕೆಲಸ ಇದೆ. ರೆಡಿ ಆಗ್ಬೇಕಾ? ಏಕೆ? ಓಹೋ, ಎಲ್ಲ ನಿನ್ಗೆ ಹೇಳ್ಬಿಟ್ಟು ಕೇಳ್ಬಿಟ್ಟೆ ಮಾಡ್ಬೇಕಾ? ಮಕ್ಕಳು ಹೆತ್ತವ್ರ ಮಾತನ್ನು ಕೇಳ್ಬೇಕಪ್ಪ, ಸ್ವಲ್ಪನಾದ್ರು ಒಳ್ಳೇದಾಗತ್ತೆ. ಹೋಗೋ, ರೆಡಿ ಆಗೋ. ಹಾಗಂತ ಹೆತ್ತವ್ರು ಹೇಳಿದ್ದನ್ನೆಲ್ಲ ಕೇಳಕ್ಕಾಗತ್ತಾನಮ್ಮ? ಹೆತ್ತವ್ರಿಗೂ ಮಕ್ಳು ಮನ್ಸು ಅರ್ಥ ಆಗ್ಬೇಕಲ್ವಾ? ಇವನ್ ಯಾಕೋ ಸ್ವಲ್ಪ ರಾಂಗ್ ಆಗ್ತಿದಾನಲ್ಲ. ನೀನ್ ಯಾಕೆ ಅಂತ ಹೇಳೋರ್ಗೂ ನಾನು ರೆಡಿ ಆಗಲ್ಲ. ಯಾಕೋ ಮಗನೇ, ನಾನು ನೋಡ್ತಾನೆ ಇದ್ದೀನಿ, ಇತ್ತೀಚೆಗೆ ಮೂಗಿನ ತುದಿ ಮೇಲೆ ಕೋಪ ಇರುತ್ತಲ್ಲ ನಿನ್ಗೆ, ಧೈರ್ಯನೂ ಜಾಸ್ತಿ ಆಗ್ಬಿಟ್ಟಿದೆ. ಅಂತೂ ನನ್ ಮಗ ಬೆಳೆದು ದೊಡ್ಡವನಾಗಿದ್ದಾನೆ ಅಂತ ಆಯ್ತು. ನಿನ್ಗೆ ಗೊತ್ತಲ್ಲಮ್ಮ ನನಗೆ ಯಾಕೆ ಧೈರ್ಯ ಬಂದಿದೆ, ನಾನು ಎಷ್ಟು ದೊಡ್ಡವನಾಗಿದ್ದೀನಿ ಅಂತ. ಆಹಾ, ನನ್ ಕಂದ, ಇಂಥ ಮಾತುಗಳನ್ನೆಲ್ಲ ಕಲಿತು ಬುದ್ಧಿವಂತನೂ ಆಗ್ಬಿಟ್ಟಿದ್ಯಾ. ಆದ್ರೆ ಹೆತ್ತವ್ರಿಗೆ ಮಕ್ಕಳು ಮನ್ಸು ಅರ್ಥ ಆಗಲ್ಲ ಅಂದ್ಯಲ್ಲ, ಅದು ದಡ್ಡತನ. ಅಂದ್ರೆ? ಅಂದ್ರೆ ನಿನ್ ಮನ್ಸು ಏನು ಅಂತ ಅರ್ಥ ಮಾಡ್ಕೊಂಡೆ ಹೇಳ್ತಾರದು. ಹೋಗ, ರೆಡಿಯಾಗು. ನನ್ ಮನ್ಸು ಅರ್ಥ ಮಾಡ್ಕೊಂಡಿದ್ಯಾ? ಮತ್ತೆ ನನ್ನನ್ನು ಏನು ಅನ್ಕೊಂಡಿದ್ಯಾ ನೀನು? ಮಕ್ಕಳು ಇಷ್ಟ ಕಷ್ಟ ಎಲ್ಲೂ ಅರ್ಥ ಮಾಡ್ಕೊಂಡು ಹಾಗೆ ತಾನೇ ನಡೆಯೋದು? ಇದೆಲ್ಲ ನಿನ್ನ ಭವಿಷ್ಯಕ್ಕೋಸ್ಕರ, ನಿನ್ನ ಒಳ್ಳೇದಕ್ಕೋಸ್ಕರ. ಜಾಸ್ತಿ ಮಾತಾಡ್ಬೇಡ, ಹೋಗಿ ರೆಡಿ ಆಗು. ಹಾಗಾದ್ರೆ ಅಮ್ಮಂಗೆಲ್ಲ ವಿಷಯ ಗೊತ್ತಾಗಿ ನಮ್ಮ ಪ್ರೀತಿ ಒಪ್ಪಿಗೆ ಕೊಡ್ತಿದ್ದಾಳ? ನನಗೆ ಸರ್ಪ್ರೈಸ್ ಕೊಡಬೇಕು ಅಂದ್ಕೊಂಡು ವರಲಕ್ಷ್ಮಿ ನೋಡೋಕ್ಕೆ ಏನಾದರೂ ಕರ್ಕೊಂಡು ಹೋಗ್ತಿದ್ದಾಳಾ?
ಯಾಕೋ ಬರ್ದ ಇನ್ನೂ ಇಲ್ಲೇ ನಿಂತಿದ್ಯಾ? ಲೇಟ್ ಆಯ್ತು, ಹೋಗೋ. ಸರಿ ಅಮ್ಮ.